Dear students, I welcome you all for this online class. In last class, we discussed about solubility. What is meant by solubility? Then factors affecting the solubility. Then two examples. One is solubility of a solid in liquid, and second one is a gas in liquid. And also we discussed about factors which alters these two types of solubilities. Then we come across the Henry's law. What is Henry's law? Henry's law states that at a given temperature, rate of solubility of a gas in a liquid increases with increase in the pressure. Because you all know that as the pressure increases, that what you can call rate of solubility, X is directly proportional to pressure. Or you can say that P is directly proportional to H, or P is directly proportional to is equal to KHX. KH is Henry's constant, and according to this equation, KH is inversely proportional to X. Therefore, higher the value of Henry's constant, lower the solubility of the gas in liquid. Lower the value of Henry's constant, higher the solubility of the gas in liquid. So this gives idea how best you can dissolve gas in liquid. Now we shall move to next part of the chapter, that is vapor pressure. What is meant by vapor pressure of the liquid? When you say that vapor pressure, suddenly students may say that pressure of the liquid. What is meant by pressure of the liquid? Now, let us consider a liquid taken in a container. This is liquid A. Is it right? Non-volatile liquid. Volatile liquid means what happened? That liquid gets vaporized at room temperature. Then it is very difficult to study its vapor pressure. Is it right? Therefore, we have to take what you can call non-volatile liquid A. Now what happened? You can see the molecules at the upper layer. Is it right? These are the liquid molecules. They start colliding each other. Now see here. Like that, they start colliding each other because they are free. Because in last year, while studying the what you can call one of the concept, that is a matter, in that you may be classified matter into three states: solid state, liquid state, and gaseous state. So you come to know that in liquid state, the constituents of the liquid are free. So there will be a space between the constituents. So due to that space, they move in all the possible direction. During motion, what happened? They will collide with each other. So when they collide with each other, the molecules which are present at the surface, they will have enough kinetic energy
to move in the upward direction. Because higher the kinetic energy, they move in the upward direction. That process is called as evaporation. That process is called as evaporation. After short interval of time, because these molecules doesn't have enough kinetic energy to escape from the container. Only in case of volatile liquids, the molecules will have enough kinetic energy to escape from the, what you can say, container. So that process is called as evaporation, no doubt. But they never come back. But here, after short interval of time, they come back and they occupy their position. That process is called as a condensation. Is it clear? That conversion of vapors into liquid, that process is called as, what you can say, condensation. So these two processes takes place simultaneously and continuously. Simultaneously and continuously till the state is going to reach where rate of evaporation is equal to rate of condensation. That stage is called as equilibrium state. So whatever the pressure exerted at the state of equilibrium, that is called as vapor pressure of the liquid, denoted by the letter P naught. So what is the vapor pressure? Vapor pressure of a liquid is defined as the pressure exerted during the equilibrium between vapors of the liquid and its molecule, liquid molecule, at a given temperature. Why you have to add at a given temperature? Because vapor pressure depend upon temperature. As the temperature increases, vapor pressure also increases. Therefore, if you want to measure vapor pressure of the liquid, you have to measure at a given temperature. Hence, it is very easy to define vapor pressure of the liquid. Vapor pressure of the liquid is defined as the pressure exerted during the equilibrium between vapors of the liquid and its pure liquid at a given temperature. This is known as vapor pressure of the liquid, denoted by P naught. P naught means vapor pressure of the pure liquid, dear students. I think you know about this concept, because already this concept you have studied in the first year in the chapter, what you can call, states of matter. At the end of the chapter, after studying the gaseous state, when you have studied what you can call liquid state, in a brief, in that you may be studied this concept, vapor pressure, surface tension, etc. Now, what are the factors alters the vapor pressure? Yes, dear students, artha itala vapor pressure andre yenagutte? Vapor pressure andre yavade ondu non volatile liquid thugondaga ಸ್ವಲ್ಪ ಹೊತ್ತಿದ ನಂತರ ಏನಾಗುತ್ತೆ, ಯಾವ ಲಿಕ್ವಿಡ್ ಮಾಲಿಕ್ಯೂಲ್ಸ್ ಸರ್ಫೇಸ್ ಮೇಲೆ ಇರ್ತಾವೋ ಅವು ಕೊಲಾಯ್ಡ್ ಆಗಕ್ಕೆ ಶುರುವಾಗುತ್ತೆ. ಯಾಕಂದರೆ ಫ್ರೀ ಇರ್ತವೆ, ಮೂವ್ ಆಗ್ತಾ ಇರ್ತವೆ. ಮೂವ್ ಆದಾಗ ಏನಾಗುತ್ತೆ, ದೇ ಕೊಲಾಯ್ಡ್ ವಿತ್ ಈಚ್ ಅದರ್. ವೆನ್ ದೇ ಕೊಲಾಯ್ಡ್ ವಿತ್ ಈಚ್ ಅದರ್, ದೀಸ್ ಮಾಲಿಕ್ಯೂಲ್ಸ್ ಹ್ಯಾವ್ ಕೆನೆಟಿಕ್, ಮೋರ್ ಕೆನೆಟಿಕ್ ಎನರ್ಜಿ, ಹೆನ್ಸ್ ದೇ ಮೂವ್ ಇನ್ ದಿ ಅಪ್ವರ್ಡ್ ಡೈರೆಕ್ಷನ್. This process is called as, ಏನಂತ ಹೇಳಿದ್ರು ನಾವು, ಎವಾಪರೇಷನ್ ಅಂತ ಹೇಳಿದ್ವಿ. ಬಟ್ ಒಂದು ಪೂರ ಕಂಟೈನರ್ದಿಂದ ಹೊರಗೋಗಲ್ಲ. ಯಾಕೆ ಹೋಗಲ್ಲ? ದೇ ಡಸಂಟ್ ಹ್ಯಾವ್ ಇನಫ್ ಕೆನೆಟಿಕ್ ಎನರ್ಜಿ ಟು ಎಸ್ಕೇಪ್ ಫ್ರಮ್ ದಿ ಕಂಟೈನರ್. ಅದಕ್ಕಾಗಿ ಏನಾಗುತ್ತೆ, ಆಫ್ಟರ್ ಶಾರ್ಟ್ ಇಂಟರ್ವಲ್ ಆಫ್ ಟೈಮ್ ದೇ ಕಮ್ ಬ್ಯಾಕ್ ಟು ದೇರ್ ಒರಿಜಿನಲ್ ಪೊಸಿಷನ್.
ಎಲ್ಲಿಗೆ ಬರ್ತಾವೆ? ತಮ್ಮ ಒರಿಜಿನಲ್ ಪೊಸಿಷನ್ಗೆ ಬಂದು ಬಿಡ್ತಾವೆ. ಈ ಪ್ರೊಸೆಸ್ ಏನಂತೀವಿ ನಾವು? ಕಂಡೆನ್ಸೇಷನ್ ಅಂತ ಹೇಳ್ತೀವಿ. ಸೊ ಹಿಂಗಾಗಿ ಈ ಎರಡೂ ಪ್ರೊಸೆಸ್ ನಡೀತಾ ಇರ್ತದೆ, ಕಾಣೋದಿಲ್ಲ ಕಣ್ಣಿಗೆ, ಯು ಕೆನಾಟ್ ಅಬ್ಸರ್ವ್, ಬಟ್ ಎರಡೂ ಪ್ರೊಸೆಸ್ ಆಗ್ತಾ ಇರ್ತದೆ. ಕಡೆಗೆ ಫೈನಲ್ ಏನಾಗುತ್ತೆ, ಎ ಸ್ಟೇಜ್ ಇಸ್ ಗೋಯಿಂಗ್ ಟು ರೀಚ್. ಯಾವ ಸ್ಟೇಜ್ ಅದು? ರೇಟ್ ಆಫ್ ಎವಾಪರೇಷನ್ ಇಸ್ ಈಕ್ವಲ್ ಟು ರೇಟ್ ಆಫ್ ಕಂಡೆನ್ಸೇಷನ್. ರೇಟ್ ಆಫ್ ಎವಾಪರೇಷನ್ ಹೌದಾ, ಇಸ್ ಈಕ್ವಲ್ ಟು ರೇಟ್ ಆಫ್ ಕಂಡೆನ್ಸೇಷನ್. ಎರಡು ಏನಾಗುತ್ತೆ, ಈಕ್ವಲ್ ಆಗುತ್ತೆ. ಆ ಸ್ಟೇಜ್ ಗೆ ಈಕ್ವಲಿಬ್ರಿಯಂ ಸ್ಟೇಜ್. ಆ ಈಕ್ವಲಿಬ್ರಿಯಂ ಸ್ಟೇಜ್ ಅಲ್ಲಿ ಪ್ರೆಷರ್ ಎಕ್ಸರ್ಟ್ ಆಗುತ್ತೆ. ಆ ಪ್ರೆಷರ್ ಏನು? ವೇಪರ್ ಪ್ರೆಷರ್ ಆಫ್ ದಿ ಲಿಕ್ವಿಡ್ ಆರ್ ಪ್ಯೂರ್ ಲಿಕ್ವಿಡ್, ಇಟ್ ಇಸ್ ಡಿನೋಟೆಡ್ ಬೈ ದ ಲೆಟರ್ ಪಿ ನಾಟ್. ಒನ್ ಮಾರ್ಕ್ಸಲ್ಲಿ ಕೇಳ್ತಾರೆ, ಡಿಫೈನ್ ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್. ವಾಟ್ ಇಸ್ ಎ ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್ ಸ್ಟೇಟ್? ವೇಪರ್ ಪ್ರೆಷರ್ ಆಫ್ ದಿ ಲಿಕ್ವಿಡ್. ಅವಾಗ ಏನಂತ ಹೇಳ್ತೀರಾ? ವೆರಿ ಸಿಂಪಲ್, ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್ ಇಸ್ ಡಿಫೈನ್ಡ್ ಆಸ್ ದಿ ಪ್ರೆಷರ್ ಎಕ್ಸರ್ಟೆಡ್ ಡ್ಯೂರಿಂಗ್ ದ ಈಕ್ವಲಿಬ್ರಿಯಂ ಬಿಟ್ವೀನ್ ವೇಪರ್ಸ್ ಆಫ್ ದ ಲಿಕ್ವಿಡ್ ಅಂಡ್ ಪ್ಯೂರ್ ಲಿಕ್ವಿಡ್ ಮಾಲಿಕ್ಯೂಲ್ಸ್ ಎಟ್ ಎ ಗಿವನ್ ಟೆಂಪರೇಚರ್. ಇಷ್ಟು ಹೇಳ್ಬಿಟ್ರೆ ಸಾಕು, ಒನ್ ಮಾರ್. ಓಕೆನಾ? ನೌ ವಾಟ್ ಆರ್ ದ ಫ್ಯಾಕ್ಟರ್ಸ್ ಆಲ್ಟರ್ಸ್ ದಿ ವೇಪರ್ ಪ್ರೆಷರ್? ಓನ್ಲಿ ಟೂ ಫ್ಯಾಕ್ಟರ್ಸ್ ನಿಮ್ಗೆ ಹೇಳಿದ್ರೆ ನಾನು. ಒಂದು, ವಾಟ್ ಯು ಕ್ಯಾನ್ ಸೇ, ನೇಚರ್ ಆಫ್ ಲಿಕ್ವಿಡ್. ಸೆಕೆಂಡ್ ಒನ್ ಈಸ್ ಟೆಂಪರೇಚರ್. ನೇಚರ್ ಆಫ್ ಲಿಕ್ವಿಡ್ ಅಂಡ್ ಟೆಂಪರೇಚರ್. ಸೊ ಹೌ ದ ನೇಚರ್ ಆಫ್ ಲಿಕ್ವಿಡ್ ಅಲ್ಟರ್ಸ್ ದಿ ವೇಪರ್ ಪ್ರೆಷರ್? ದಟ್ ಡಿಪೆಂಡ್ ಅಪಾನ್ ದ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್. ವಾಟ್ ಎವರ್ ದ ಲಿಕ್ವಿಡ್ ಇನ್ ವಿಚ್ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಈಸ್ ಲೆಸ್ ಇಟ್ಸ್ ವೇಪರ್ ಪ್ರೆಷರ್ ಇಸ್ ಹೈ. ಯಾಕೆ ನೋಡಿ, ಇವೆರಡರದು ವೇಪರ್ ಏನು ಫೋರ್ಸ್ ಆಫ್ ಅಟ್ರಾಕ್ಷನ್ ಹೈ ಇದ್ರೆ ಯಾವುದು? ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಹೈ ಇದ್ದಾಗ ರೇಟ್ ಆಫ್ ಎವಾಪರೇಷನ್ ರೇಟ್ ಆಫ್ ಕಂಡೆನ್ಸೇಷನ್ ಬೋತ್ ಡಿಕ್ರೀಸಸ್. ಸೊ ಆಟೋಮೆಟಿಕಲಿ ವೇಪರ್ ಪ್ರೆಷರ್ ಡಿಕ್ರೀಸಸ್. ಹೆನ್ಸ್ ವಾಟ್ ಎವರ್ ದಿ ಲಿಕ್ವಿಡ್ ಇನ್ ವಿಚ್ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಸ್ ಹೈ ಅಂಡ್ ವೇಪರ್ ಪ್ರೆಷರ್ ಆಫ್ ದಟ್ ಲಿಕ್ವಿಡ್ ವಿಲ್ ಬಿ ಲೋ. ಇನ್ ವಾಟ್ ಎವರ್ ದ ಲಿಕ್ವಿಡ್ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಸ್ ಲೋ, ದೆನ್ ಆಟೋಮೆಟಿಕಲಿ ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್ ವಿಲ್ ಬಿ ಹೈ. ನೋ, ಲೆಟ್ ಅಸ್ ಕನ್ಸಿಡರ್ ಟೂ ಎಕ್ಸಾಂಪಲ್ಸ್, ವೆರಿ ಸಿಂಪಲ್ ಎಕ್ಸಾಂಪಲ್. CH3O CH3 ಡೈಮಿಥೈಲ್ ಈಥರ್. ಡೈಮಿಥೈಲ್ ಈಥರ್. ಅನದರ್ ಒನ್ ಈಸ್ C2H5OH ಈಥೈಲ್ ಆಲ್ಕೋಹಾಲ್. ಈಥೈಲ್ ಆಲ್ಕೋಹಾಲ್ ಮೋತರ ಸೇಮ್ ಮಾಲಿಕ್ಯುಲರ್ ಮಾಸ್ ನೋಡಿ, ಸೇಮ್ ಇದೆ ಇಲ್ವಾ? ಏನು ಫಾರ್ಮುಲಾ? C2H6O. ದೀಸ್ ಆರ್ ದಿ ಫಂಕ್ಷನ್ ಐಸೋಮರ್ಸ್, ಸೇಮ್ ಮೋಲಾರ್ ಮಾಸ್. ಬಟ್ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಸ್ ಡಿಫರೆಂಟ್. ಸೊ ಇನ್ ಡೈಮಿಥೈಲ್ ಈಥರ್ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಸ್ ಲೋ, ದೇರ್ಫೋರ್ ವೇಪರ್ ಪ್ರೆಷರ್ ಈಸ್ ಹೈ. ಬಟ್ ಇನ್ ಈಥೈಲ್ ಆಲ್ಕೋಹಾಲ್ ದ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ದಟ್ ಇಸ್ ಡ್ಯೂ ಟು ಹೈಡ್ರೋಜನ್ ಬಾಂಡಿಂಗ್ ಹೈಡ್ರೋಜನ್ ಬಾಂಡಿಂಗ್ ಇಟ್ ಈಸ್ ಹೈ, ದೇರ್ ಫೋರ್ ವೇಪರ್ ಪ್ರೆಷರ್ ಈಸ್ ಲೋ. ವೇಪರ್ ಪ್ರೆಷರ್ ಈಸ್ ಲೋ. ಸೊ ಕಂಪೇರ್ ಟು ದೀಸ್ ಟು, ಡೈಮಿಥೈಲ್ ಈಥರ್ ಎವಾಪರೇಟ್ಸ್ ಅರ್ಲಿಯರ್ ದಾನ್ ಈಥರ್ ಆಲ್ಕೋಹಾಲ್. ಇಸ್ ಇಟ್ ಕ್ಲಿಯರ್? ಸೊ ದಿಸ್ ಈಸ್ ಅಬೌಟ್ ವಾಟ್ ಯು ಆರ್ ಗೋಯಿಂಗ್ ಟು ಸೇ, ದಟ್ ಹೌ ನೇಚರ್ ಆಫ್ ಲಿಕ್ವಿಡ್ ಅಲ್ಟರ್ಸ್ ದಿ ವಾಟ್ ಯು ಕ್ಯಾನ್ ಕಾಲ್ ವೇಪರ್ ಪ್ರೆಷರ್. ಏನಂತ ಕನ್ಕ್ಲೂಡ್ ಮಾಡ್ಕೋಬಹುದು? ವೆರಿ ಸಿಂಪಲ್,
ಯಾವ ಲಿಕ್ವಿಡ್ ಅಲ್ಲಿ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಲೋ ಇರುತ್ತೋ ಅದರದ ವೇಪರ್ ಪ್ರೆಷರ್ ಹೈ ಇರುತ್ತೆ. ಯಾವ ಲಿಕ್ವಿಡ್ ಅಲ್ಲಿ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಹೈ ಇರುತ್ತೋ ಅಲ್ಲಿ ವೇಪರ್ ಪ್ರೆಷರ್ ಲೋ ಇರುತ್ತೆ. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ವಿ, ಡೈಮಿಥೈಲ್ ಈಥರ್ ಅಂಡ್ ಈಥೈಲ್ ಆಲ್ಕೋಹಾಲ್ ಎರಡರದು ಮೋಲಾರ್ ಮಾಸ್ ಸೇಮ್ ಇದೆ, ಆದರೆ ಇದರದು ವೇಪರ್ ಪ್ರೆಷರ್ ಹೈ ಇದೆ, ಈಥರ್ ಆಲ್ಕೋಹಾಲ್ದು ಕಡಿಮೆ ಇದೆ ಡ್ಯೂ ಟು ಹೈಡ್ರೋಜನ್ ಬಾಂಡಿಂಗ್. ದಟ್ಸ್ ಗ್ರೇಟರ್ ದಿ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಡಿಯರ್ ಸ್ಟೂಡೆಂಟ್ಸ್. ದೆನ್ ನೆಕ್ಸ್ಟ್ ಒನ್ ಈಸ್ ಟೆಂಪರೇಚರ್. ವಾಟ್ ಇಸ್ ದ ಸೆಕೆಂಡ್ ಫ್ಯಾಕ್ಟರ್? ಟೆಂಪರೇಚರ್. ನಿಮ್ಗೆ ಗೊತ್ತಿದೆ temperature is directly proportional to kinetic energy. Yes sir. ಹೀಗಾಗಿ as the temperature increases, kinetic energy increases, rate of evaporation increases, rate of condensation also increases, therefore overall vapor pressure increases. Hence what you can conclude, temperature is directly proportional to vapor pressure of the liquid. It means as the temperature increases, vapor pressure also increases. Idu eno, nothing but what you can say, very simple, that is what is the effect of temperature on the what you can call vapor pressure. Adakkage ni nodirbeku ವಾಲಟೈಲ್ ಲಿಕ್ವಿಡ್ಸ್ ಅನ್ನ ಸಮರದಲ್ಲಿ ಬಾಟಲ್ ಓಪನ್ ಮಾಡಬೇಕಾದ್ರೆ ಅದನ್ನ ಕೂಲ್ ಮಾಡಿ ದೆನ್ ವಿ ಆರ್ ಗೋಯಿಂಗ್ ಟು ಓಪನ್. ಆ ಹೈ ಟೆಂಪರೇಚರ್ ಓಪನ್ ಮಾಡಿಬಿಟ್ರೆ ಬ್ಲಾಸ್ಟಿಂಗ್ ಮೇ ಟೇಕ್ಸ್ ಪ್ಲೇಸ್, ದಟ್ ಈಸ್ ಡ್ಯೂ ಟು ಹೈಯರ್ ದಿ ವೇಪರ್ ಪ್ರೆಷರ್. ಈ ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರಬೇಕು ಪೆಟ್ಟಿ ಈ ಥರ ಅಂತ ಒಂದು ಬರುತ್ತೆ ಸಾಲ್ವೆಂಟ್, ಹೈಲಿ ವಾಲಟೈಲ್, ಹೈ ವೇಪರ್ ಪ್ರೆಷರ್. ಅದಕ್ಕಾಗಿ ಏನು ಮಾಡ್ತೀರೋ ಅದನ್ನು ಸಮ್ಮರಲ್ಲಿ ಓಪನ್ ಮಾಡಬೇಕಾದ್ರೆ ಮೊದಲು ಅದನ್ನ ಫ್ರೀಜರ್ದಲ್ಲಿ ಇಡ್ತೀವಿ, ಫ್ರೀಜರ್ದಲ್ಲಿಟ್ಟು ಆ ಕೂಲ್ ಆದ ನಂತರ ದೆನ್ ವಿಲ್ ಓಪನ್ ದಿ ಬಾಟಲ್. ಕೂಲ್ ಮಾಡಲಾರ್ದೆ ಅಟ್ ರೂಮ್ ಟೆಂಪರೇಚರ್ ಇಫ್ ಯು ಓಪನ್ ದ ಬಾಟಲ್ ಸಡನ್ಲಿ ದೇರ್ ಮೇ ಬಿ ಎ ಚಾನ್ಸ್ ಆಫ್ ಬ್ಲಾಸ್ಟಿಂಗ್ ದಿ ಬಾಟಲ್. ಅದಕ್ಕಾಗಿ ಅಲ್ಲಿ ಏನಾಗುತ್ತೆ, ಹೈ ವೇಪರ್ ಪ್ರೆಷರ್ ಇರುತ್ತೆ. ಯಾಕೆ? ಟೆಂಪರೇಚರ್ ಹೆಚ್ಚಿಗಿರುತ್ತೆ. ಅದಕ್ಕಾಗಿ ಟೆಂಪರೇಚರ್ ರಿಡ್ಯೂಸ್ ಮಾಡಿ ಕೂಲ್ ಮಾಡಿ ದೆನ್ ವಿಲ್ ಓಪನ್ ದಿ ವಾಟ್ ಯು ಕ್ಯಾನ್ ಸರ್ ಬಾಟಲ್. ಈಸ್ ಇಟ್ ಕ್ಲಿಯರ್? ಎಸ್. ನೆಕ್ಸ್ಟ್ ಲೆಟ್ ಅಸ್ ಮೂವ್ ಟು ರೋಲ್ಸ್ ಲಾ. ಯಾವುದು? ಈಗ ಒಂದು ಏನ್ ಬರುತ್ತೆ, ರೋಲ್ಸ್ ಲಾ ಅಂತ ಬರುತ್ತೆ. ಏನ್ ಹೇಳುತ್ತೆ ರೋಲ್ಸ್ ಲಾ? ರೋಲ್ಸ್ ಲಾ ಎಕ್ಸ್ಪ್ಲೇನ್ ದಿ ರಿಲೇಷನ್ ಬಿಟ್ವೀನ್ ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್ ಅಂಡ್ ವೇಪರ್ ಪ್ರೆಷರ್ ಆಫ್ ದಿ ಲಿಕ್ವಿಡ್ ಪ್ರೆಸೆಂಟ್ ಇನ್ ದಿ ಸೊಲ್ಯೂಷನ್. ನೋಡಿ ಏನಂತ ಹೇಳ್ತದೆ ರೋಲ್ಸ್ ಲಾ, ಏನ್ ಡಿಫೈನ್ ಮಾಡುತ್ತೆ, ರಿಲೇಷನ್ ಕೊಡುತ್ತೆ. ಎದ್ರದ್ದು? ನಥಿಂಗ್ ಬಟ್ ವೇಪರ್ ಪ್ರೆಷರ್ ಆಫ್ ದ ಪ್ಯೂರ್ ಲಿಕ್ವಿಡ್ ಅಂಡ್ ವೇಪರ್ ಪ್ರೆಷರ್ ಆಫ್ ದಿ ಸೊಲ್ಯೂಷನ್ ಕಂಟೈನಿಂಗ್ ದಟ್ ಲಿಕ್ವಿಡ್. ಅದರ ಅರ್ಥ ನಥಿಂಗ್ ಬಟ್ ವಾಟ್ ಯು ಕ್ಯಾನ್ ಸೇ ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್ ಇನ್ ಲಿಕ್ವಿಡ್. ಓಕೆ, ಲಿಕ್ವಿಡ್ ಅಂಡ್ ಲಿಕ್ವಿಡ್ ಸೊಲ್ಯೂಷನ್, ವಾಟ್ ಇಸ್ ದಟ್? ವೇಪರ್ ಪ್ರೆಷರ್ ಆಫ್ ಲಿಕ್ವಿಡ್ ಅಂಡ್ ಲಿಕ್ವಿಡ್ ಸೊಲ್ಯೂಷನ್. ಈಗ ಲೆಟ್ ಅಸ್ ಕನ್ಸಿಡರ್ ದಿಸ್ ಈಸ್ ಲಿಕ್ವಿಡ್ ಎ, ಇಟ್ಸ್ ವೇಪರ್ ಪ್ರೆಷರ್ ಈಸ್ ಪಿ ನಾಟ್ ಎ. ಓಕೆ, ಈಸ್ ಇಟ್ ಕ್ಲಿಯರ್? ದೆನ್ ದಿಸ್ ಈಸ್ liquid B, its vapor pressure is equal to P naught P. Is it clear, dear students? ಅರ್ಥ ಆಯ್ತಾನೆ ಹೇಳಿದ್ದು?
ಓಕೆ. ಬಟ್ ಏನಾಗುತ್ತೆ ಯೂಶ್ವಲಿ ವೆನ್ ಯು ಮಿಕ್ಸ್ ಲಿಕ್ವಿಡ್ ಎ ಆ್ಯಂಡ್ ಲಿಕ್ವಿಡ್ ಬಿ, ಯಾವುದನ್ನ ಇವನ್ನೆರಡನ್ನೂ ಮಿಕ್ಸ್ ಮಾಡಿದಾಗ ಮಿಕ್ಸ್ಚರ್ ಆಫ್ ಲಿಕ್ವಿಡ್ ಎ ಆ್ಯಂಡ್ ಬಿ, ದೆನ್ ವಾಟ್ ಈಸ್ ದ ವೇಪರ್ ಪ್ರೆಷರ್ ಆಫ್ ಅ ಸೊಲ್ಯೂಷನ್? ವೇಪರ್ ಪ್ರೆಷರ್ ಆಫ್ ಅ ಸೊಲ್ಯೂಷನ್ ವೆರಿ ಸಿಂಪಲ್. ವಾಟ್ ಯು ಕ್ಯಾನ್ ಸೇ, ವೇಪರ್ ಪ್ರೆಷರ್ ಆಫ್ ಅ ಸೊಲ್ಯೂಷನ್ ಇಸ್ ಈಕ್ವಲ್ ಟು ವೇಪರ್ ಸಮ್ ಆಫ್ ವೇಪರ್ ಪ್ರೆಷರ್ ಆಫ್ ಸೊಲ್ಯೂಷನ್ ಎ ಸೊಲ್ಯೂಷನ್ ಬಿ. ವೆರಿ ಸಿಂಪಲ್, ಹೌದಾ? ಬಟ್ ದಿಸ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ವಾಟ್ ಯು ಕ್ಯಾನ್ ಸೇ ಮೋಲಾರ್ ಮಾಸ್. ವಾಟ್ ಯು ಕ್ಯಾನ್ ಗೋ ಮೋಲ್ ಫ್ರಾಕ್ಷನ್, ನಾಟ್ ಅ ಮೋಲಾರ್ ಮಾಸ್, ಎಕ್ಸ್ ವಿಲ್ ಬಿ ಮೋಲ್ ಫ್ರಾಕ್ಷನ್. ನಾನು ನಿಮಗೆ ಇದರಲ್ಲಿ ಫಸ್ಟ್ ಇಯರ್ದಲ್ಲಿ ಕಾನ್ಸೆಪ್ಟ್ಸ್ ಅಲ್ಲಿ ಹೇಳ್ತಾ ಇದ್ದೇನೆ. ಏನಂತ ಹೇಳ್ತಾ ಇದ್ದೆ, ಟರ್ಮ್ಸ್ ಯೂಸ್ ಟು ಎಕ್ಸ್ಪ್ರೆಸ್ ದಿ ಕಾನ್ಸಂಟ್ರೇಷನ್ ಆಫ್ ದ ಸೊಲ್ಯೂಷನ್ ಅಂತ ಹೇಳಿ. ಅದರಲ್ಲಿ ಒಂದು ಯಾವುದು, ನಾರ್ಮಾಲಿಟಿ, ಮೊಲಾರಿಟಿ, ಮೊಲಾಲಿಟಿ, ಪಾರ್ಟ್ಸ್ ಪರ್ ಬಿಲಿಯನ್ ಆ್ಯಂಡ್ ಮೋಲ್ ಫ್ರ್ಯಾಕ್ಷನ್. ಸೊ ಇಲ್ಲಿ ರೋಲ್ಸ್ ಲಾ ಏನ್ ಹೇಳುತ್ತೆ, ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಮೋಲ್ ಫ್ರ್ಯಾಕ್ಷನ್ ಆಫ್ ವಾಟ್ ಯು ಕ್ಯಾನ್ ಸೇ ಎ ಲಿಕ್ವಿಡ್ ಎ. ಇಸ್ ಇಟ್ ಕ್ಲಿಯರ್? ಸೊ ಹಿಂಗಾಗಿ ಏನಂತ ಹೇಳ್ತೀರಿ ನೀವು, ದಟ್ ಇಸ್ ಅ ಥಿಂಗ್. ಬಟ್ ಸೊ ವೇಪರ್ ಪ್ರೆಷರ್ ಆಫ್ ಲಿಕ್ವಿಡ್ ಎ ಇಸ್ ಈಕ್ವಲ್ ಟು ಎಕ್ಸ್ ಎ ಇಂಟು ಪಿ ನಾಟ್ ಇ, ಹೌದಾ? ಇದು ಏನು, ನಥಿಂಗ್ ಬಟ್ ವೇಪರ್ ಪ್ರೆಷರ್ ಆಫ್ ಲಿಕ್ವಿಡ್ ಎ, ಇಸ್ ಇಟ್ ರೈಟ್? ಸೊ ಸಿಮಿಲರ್ಲಿ ಫಾರ್ ಬಿ, ಪಿ ಬಿ ಇಸ್ ಈಕ್ವಲ್ ಟು ಎಕ್ಸ್ ಬಿ ಇಂಟು ಪಿ ನಾಟ್ ಬಿ. ವಾಟ್ ಈಸ್ ಅ ಪಿ ಎ ಅಂಡ್ ಪಿ ಬಿ? ಪಿ ಎ ಅಂಡ್ ಪಿ ಬಿ ಆರ್ ನಥಿಂಗ್ ಬಟ್ ವೇಪರ್ ಪ್ರೆಷರ್ ಆಫ್ ಲಿಕ್ವಿಡ್ ಎ ಅಂಡ್ ಬಿ ಇನ್ ದ ಸೊಲ್ಯೂಷನ್, ಇನ್ ದಿ ಸೊಲ್ಯೂಷನ್. ಏನ್ ವಾಟ್ ಈಸ್ ಎಕ್ಸ್ ಎ ಅಂಡ್ ಎಕ್ಸ್ ಬಿ? ಎಕ್ಸ್ ಎ ಅಂಡ್ ಎಕ್ಸ್ ಬಿ ಆರ್ ನಥಿಂಗ್ ಬಟ್ ಮೋಲ್ ಫ್ರ್ಯಾಕ್ಷನ್ ಆಫ್ ಎ ಲಿಕ್ವಿಡ್ ಅಂಡ್ ಬಿ ಲಿಕ್ವಿಡ್. ವಾಟ್ಸ್ ದಟ್ ಪಿ ನಾಟ್ ಎ ಅಂಡ್ ಪಿ ನಾಟ್ ಬಿ? ಪಿ ನಾಟ್ ಎ ಅಂಡ್ ಪಿ ನಾಟ್ ಬಿ ಆರ್ ನಥಿಂಗ್ ಬಟ್ ವಾಟ್ ಯು ಕ್ಯಾನ್ ಕಾಲ್ ವೇಪರ್ ಪ್ರೆಷರ್ ಆಫ್ ಲಿಕ್ವಿಡ್ ಎ ಅಂಡ್ ಬಿ ಇನ್ ದ ಪ್ಯೂರ್ ಸ್ಟೇಟ್. ಪ್ಯೂರ್ ಸ್ಟೇಟ್ ದಟ್ ಈಸ್ ನಥಿಂಗ್ ಬಟ್ ಇಟ್ ಇಸ್ ಬಿಫೋರ್ ಮಿಕ್ಸಿಂಗ್, ದಿಸ್ ಈಸ್ ಆಫ್ಟರ್ ಮಿಕ್ಸಿಂಗ್. ಇಸ್ ಇಟ್ ಕ್ಲಿಯರ್? ದೇರ್ ಫೋರ್ ವಾಟ್ ಯು ಕ್ಯಾನ್ ಸೇ, ಪಿ ಎ ಪ್ಲಸ್ ಪಿ ಬಿ, ಯು ಕ್ಯಾನ್ ಆಡ್ ದೋಸ್ ಟು, ದಟ್ ಈಸ್ ನಥಿಂಗ್ ಬಟ್ ಟೋಟಲ್ ವೇಪರ್ ಪ್ರೆಷರ್ ಆಫ್ ದಿ ಎಸ್ ಡಿ ಸ್ಟೂಡೆಂಟ್ಸ್. ವಾಟ್ ಯು ಕ್ಯಾನ್ ಸೇ, ಪಿ ಎ ಪ್ಲಸ್ ಪಿ ಬಿ. That is nothing but what you can say, total vapor pressure of the solution. Vapor pressure of the solution. That is XA into P naught A plus XB into P naught B. This is what you can call, yes, very simple. That is a vapor pressure of liquid and liquid in the solution. So this gives an idea about what you can say Rolle's law. ಏನಂತ ಹೇಳುತ್ತೆ ಈಗ Rolle's law? ಇದೇ Rolle's law. What is a Rolle's law? At a given temperature, ಅದು ಬಹಳ important. Every time ನೀವು ಏನ್ ಹೇಳಬೇಕು, at a given temperature. At a given temperature, vapor pressure of the liquid, vapor pressure of the liquid is directly proportional to mole fraction of that liquid. ಇದೇನು ವೇಪರ್ ಪ್ರೆಷರ್, ಇದು ಸಾರಿ ಅವರು ರೋಲ್ಸ್ ಏನಂತ ಹೇಳುತ್ತೆ, ಒಂದ್ ಮಾರ್ಕ್ಸ್ ಅಲ್ಲಿ ಕೇಳ್ತಾರೆ ವಾಟ್ ಈಸ್ ಎ ವೇಪರ್ ಪ್ರೆಷರ್ ಆಫ್ ದ ಲಿಕ್ವಿಡ್.
Vapor pressure of the liquid is directly proportional to mole fraction of that liquid at a given temperature. Then what is the Rolle's law for the liquid and liquid solution? It is the sum of what you can say, vapor pressure of the liquids, and which is directly proportional to mole fraction of their what you can call liquid at a given temperature. It is nothing but Rolle's law for liquid and Rolle's law for what you can say liquid solution. Arthata enanthi heltira, one mark alli kelidre define Rolle's law for the liquid andaga neevu en heltira, nothing but vapor pressure of the liquid is directly proportional to mole fraction of that liquid at a given temperature. Liquid kedaga, it is nothing but enanthi heltira, vapor pressure of the solution is the mixture of vapor pressure of each liquid, which is directly proportional to their mole fraction. Their mole fraction theory at a given temperature sum. Idu nothing but, yes dear students, vapor pressure of liquid, vapor pressure of liquid solution, and Rolle's law. So this gives a little bit idea about what you can say ideal solution and ideal solutions and non-ideal solutions. Suddenly, yes sir, in the first year the physical state of ODDV, ideal solution of the non-ideals. Yes, correct. ODDV. Ideal gas and non-ideal gas of the ODDV. How that? What is ideal gas? A gas which obeys all the gas laws at all the temperature and pressure. How that? Yes, sir. Materials are solution. Solution is what you can say. What you can say. Any solution, any solution which obeys Rolle's law at all the temperatures and all the concentration. Yavade on the liquid, Rolle's law. Yen kerte Rolle's law, other than hai. Partial pressure of liquid is directly proportional to mole fraction of that liquid at the end. ಅಂದ್ರೆ ಯಾವುದೇ ಒಂದು ಸೊಲ್ಯೂಷನ್ನು ರೋಲ್ಸ್ ಲಾ ಒಬೆ ಮಾಡಿದ್ರೆ ಎಟ್ ಆಲ್ ದ ಟೆಂಪರೇಚರ್ ಅಂಡ್ ಆಲ್ ದ ಕಾನ್ಸಂಟ್ರೇಷನ್, ಅವಾಗ ಏನಂತ ಹೇಳ್ತೀವೋ ಅದನ್ನ ಐಡಿಯಲ್ ಸೊಲ್ಯೂಷನ್ ಅಂತ ಹೇಳ್ತೀವಿ. ಸಿಂಪಲ್ ಕ್ವಶನ್, ಹೌ ಇಟ್ ಒಬೇಸ್. ನೀವೊಂದು ಕ್ವಶನ್ ಹಾಕ್ಬೋದಲ್ಲ, ಹೌ ಇಟ್ ಒಬೇಸ್, ಹೆಂಗ ಒಬೆ ಮಾಡುತ್ತೆ, ಯಾಕೆ ಒಬೆ ಮಾಡುತ್ತೆ. ಈಗ ಎಕ್ಸಾಂಪಲ್ ತಗೊಳ್ಳಿ. ಬೆಂಜಿನ್ ಟಾಲಿಕ್, ಹೌದಾ, ಬೆಂಜಿನ್ ಅಂಡ್ ಟಾಲಿಕ್ ಎರಡು ಲಿಕ್ವಿಡ್ ತಗೊಂಡು, ಅಥವಾ ಈಥೈಲ್ ಆಲ್ಕೋಹಾಲ್, ಮೀಥೈಲ್ ಆಲ್ಕೋಹಾಲ್, ಹೌದಾ, ethyl bromide, ethyl chloride. ಹೌದಾ, ಅದಂದ್ರ ಹೆಕ್ಸೇನ್, ಹೌದಾ, ಬ್ಯೂಟೇನ್ ಅಥವಾ ಪೆಂಟೇನ್. ಏನಾಗುತ್ತೆ ಸ್ವಲ್ಪ ಅಬ್ಸರ್ವ್. Now let us assume this is 100 cc, this is also 100 cc. Here what happened? Benzene
is directly proportional to benzene. Here P naught toluene is directly proportional to XT. Adar artha eno? Nothing about these two solutions obeys what you can say Rolle's law. Mix maadid nantara. Not. Mixture 200 cc of the benzene cluster. Here what you are going to observe, listen carefully, what you are going to observe, the vapor pressure of what you can say benzene is equal to vapor pressure of toluene and is equal to vapor pressure of the solution. How, sir? How best it is said? Very simple. The intermolecular force of attraction of benzene and toluene are same, as well as it is the same in the mixture. ಇಲ್ಲಿ ಏನಿತ್ತು, ಎರಡರದ್ದು ಇಂಟರ್ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಸೇಮ್ ಇದೆ, ಅದಕ್ಕೋಸ್ಕರ ಸೊಲ್ಯೂಷನ್ ದಲ್ಲಿಯೂ ಸಹ ಏನಿರುತ್ತೆ, ಇಂಟರ್ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಸೇಮ್ ಇರುತ್ತೆ. ಸೇಮ್ ಇದ್ದದ್ದಕ್ಕೆ ವಾಲ್ಯೂಮ್ ಡಸಂಟ್ ಚೇಂಜ್. 100 + 100 = 200 ಲೆಸ್ ಆಗೋದಿಲ್ಲ, 200 ಹೆಚ್ಚಿಗೆ ಆಗೋದಿಲ್ಲ. Suddenly you may ask one question, sir, whether it may change? Yes, in non-ideal solution it is going to be change. Non-ideal solution alli yavudappa idettu vaadi, water plus HCl, water plus sulfuric acid, then benzene plus alcohol, ether plus alcohol. ಹೌದಾ? ಈ ರೀತಿ ನಾವು ಮಿಕ್ಸರ್ ತಗೊಂಡಾಗ ಇಲ್ಲೇನಾಗುತ್ತೆ, ಇಂಟರ್ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇಸ್ ಡಿಫರೆಂಟ್ ಆಫ್ಟರ್ ಮಿಕ್ಸಿಂಗ್ ಆಲ್ಸೋ ಇಟ್ ಡಿಫರ್ಸ್. ದೇರ್ ಫೋರ್ ಮಿಕ್ಸರ್ the volume may be, suppose if it is 100 cc, this is also 100 cc, volume may not equal to what you can say 200 cc. Volume is not equal to 200 cc. Yake sir? Why sir? Very simple, the intermolecular force of attraction is different in the liquids as well as it differs in the, what you can say, mixture. Therefore volume may change, it may be less than 200 cc or more than 200 cc, but it is not equal to 200 cc. Remember, 200 ml agodilla, yakandre the intermolecular force of attraction is different. Because of that difference in a solution, it also makes a difference. ಅವಾಗ ಡಿಫ್ರೆನ್ಸ್ ಆದಾಗ ಏನಾಗುತ್ತೆ, ವಾಲ್ಯೂಮ್ ಚೇಂಜ್ ಟೇಕ್ಸ್ ಪ್ಲೇಸ್, ವಾಲ್ಯೂಮ್ ಡಸಂಟ್ ರಿಮೈನ್ಸ್ ಕಾನ್ಸ್ಟೆಂಟ್. 100 + 100 = 200 ಆಗೋದಿಲ್ಲ, ಅದು 200 ಲೆಸ್ಸರ್ ಆಗುತ್ತೆ, ಇಲ್ಲ 200 ಮೋರರ್ ಆಗುತ್ತೆ. ಅರ್ಥ ಆಯ್ತಾ? ಸಚ್ ಸೊಲ್ಯೂಷನ್ಸ್ ಆರ್ ಕಾಲ್ಡ್ ಆಸ್ ಐಡಿಯಲ್ ಸೊಲ್ಯೂಷನ್ ಅಂಡ್ ನಾನ್ ಐಡಿಯಲ್ ಸೊಲ್ಯೂಷನ್. ಯಾಕೆ ಸರ್? ಬಿಕಾಸ್ ಪಿ ನಾಟ್ ಈಸ್ ನಾಟ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು X. It doesn't obey Rolle's law at all the temperature and all the concentration. Adre nae helthi Rolle's law ante helthi. En Rolle's law andre enu? Nothing but vapor pressure of the liquid is directly proportional to mole fraction of that liquid at a given temperature. Helthi. Adre illi this solution obeys Rolle's law. This solution doesn't obey Rolle's law. ಇದು ಏನಿದೆ, ವಾಟರ್ ಪ್ಲಸ್ ಎಚ್ ಸಿ ಎಲ್, ವಾಟರ್ ಪ್ಲಸ್ ಸಲ್ಫ್ಯೂರಿಕ್ ಆಸಿಡ್, ಬೆಂಜಿನ್ ಪ್ಲಸ್ ಆಲ್ಕೋಹಾಲ್, ಈಥರ್ ಪ್ಲಸ್ ಆಲ್ಕೋಹಾಲ್.
ಅದೇನು ಸೊಲ್ಯೂಷನ್? ಇಲ್ಲಿನೂ ಅಷ್ಟೇ, ಬೆಂಜಿನ್ ಪ್ಲಸ್ ಟಾಲಿನ್, ಇಥೈಲ್ ಅಲ್ಕೋಹಾಲ್ ಪ್ಲಸ್ ಮಿಥೈಲ್ ಅಲ್ಕೋಹಾಲ್, ಇಥೈಲ್ ಬ್ರೋಮೈಡ್ ಪ್ಲಸ್ ಇಥೈಲ್ ಕ್ಲೋರೈಡ್, ಹೆಕ್ಸೇನ್ ಪ್ಲಸ್ ಬ್ಯೂಟೇನ್ ಅಥವಾ ಹೆಪ್ಟೇನ್ ಬರ್ಕೊಳ್ಳಿ. ಸೊ ದ ವಾಲ್ಯೂಮ್ ಡಸಂಟ್ ಚೇಂಜ್ ಚೇಂಜ್ ಟೇಕ್ಸ್ ಪ್ಲೇಸ್ ಅಂಡ್ ನೋ ಹೀಟ್ ಚೇಂಜ್ ಟೇಕ್ಸ್ ಪ್ಲೇಸ್. ಯಾಕಂದ್ರೆ ಇಂಟರ್ಮಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಡಿಫರೆಂಟ್ ಇದ್ರೆ ಆಟೋಮೆಟಿಕಲಿ ಏನ್ ಚೇಂಜ್ ಆಗುತ್ತೆ? ನಥಿಂಗ್ ಬಟ್ ಹೀಟ್ ಚೇಂಜ್ ಟೇಕ್ಸ್ ಪ್ಲೇಸ್. ಇಫ್ ಇಟ್ ರಿಮೈನ್ಸ್ ಸೇಮ್ ಇನ್ ದ ಪ್ಯೂರ್ ಸ್ಟೇಟ್ ಆಸ್ ವೆಲ್ ಆಸ್ ಇನ್ ದ ಮಿಕ್ಸ್ಚರ್, ದೆನ್ ಆಟೋಮೆಟಿಕಲಿ ಹೀಟ್ ರಿಮೈನ್ಸ್ ಕಾನ್ಸ್ಟಂಟ್. ಸೊ ನೋ ಹೀಟ್ ಚೇಂಜ್ ಟೇಕ್ಸ್ ಪ್ಲೇಸ್. ದೇರ್ಫೋರ್ ಎಂಥಾಲ್ಪಿ ಚೇಂಜ್ ರಿಮೈನ್ಸ್ ಕಾನ್ಸ್ಟಂಟ್. ಬಟ್ ಇಲ್ಲಿ ಇಟ್ ಈಸ್ ನಾಟ್ ಅ ಕಾನ್ಸ್ಟಂಟ್. ಇಟ್ ಮೇ ಚೇಂಜ್ ಟೇಕ್ಸ್ ಪ್ಲೇಸ್. ಸೊ ದೀಸ್ ಆರ್ ದ ಫೋರ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಐಡಿಯಲ್ ಅಂಡ್ ನಾನ್ ಐಡಿಯಲ್ ಸೊಲ್ಯೂಷನ್. ಸೊ ವಾಟ್ ಆರ್ ದ ಕ್ಯಾರೆಕ್ಟರಿಸ್ಟಿಕ್ಸ್? ಐಡಿಯಲ್ ಸೊಲ್ಯೂಷನ್ ಒಬೇಸ್ ಅ ರೋಲ್ಸ್ ಲಾ, ನಾನ್ ಐಡಿಯಲ್ ಸೊಲ್ಯೂಷನ್ ಡಸಂಟ್ ಒಬೇಸ್ ಅ ರೋಲ್ಸ್ ಲಾ. ಫಸ್ಟ್, ಸೆಕೆಂಡ್, ದ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇನ್ ದ ಪ್ಯೂರ್ ಲಿಕ್ವಿಡ್ ರಿಮೈನ್ಸ್ ಸೇಮ್ ಆಸ್ ಕಂಪೇರ್ಡ್ ಟು ಸೊಲ್ಯೂಷನ್. ಬಟ್ ಇಲ್ಲಿ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಈಸ್ ಡಿಫರೆಂಟ್ ಇನ್ ದ ಪ್ಯೂರ್ ಸ್ಟೇಟ್ ಆಸ್ ವೆಲ್ ಆಸ್ ಇನ್ ದಿ ಸೊಲ್ಯೂಷನ್. ಡ್ಯೂ ಟು ಸೇಮ್ ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ವಾಲ್ಯೂಮ್ ಚೇಂಜ್ ಡಸಂಟ್ ಟೇಕ್ಸ್ ಪ್ಲೇಸ್, ಹೀಟ್ ಚೇಂಜ್ ಡಸಂಟ್ ಟೇಕ್ಸ್ ಪ್ಲೇಸ್. ಇಲ್ಲಿ ವಾಟ್ ಇಸ್ ಗೋಯಿಂಗ್ ಟು ಹ್ಯಾಪನ್? ವಾಲ್ಯೂಮ್ ಚೇಂಜ್ ಟೇಕ್ಸ್ ಪ್ಲೇಸ್ ಅಂಡ್ ಹೀಟ್ ಚೇಂಜ್ ಟೇಕ್ಸ್ ಪ್ಲೇಸ್. ವಾಲ್ಯೂಮ್ ಚೇಂಜ್ ಆಗುತ್ತೆ ಮತ್ತು ಹೀಟ್ ಚೇಂಜ್ ಆಗುತ್ತೆ. ಡಿಯರ್ ಸ್ಟೂಡೆಂಟ್ಸ್, ಇವೇ ನಾಲ್ಕು ವಾಟ್ ಯು ಕ್ಯಾನ್ ಸೇ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ವಾಟ್ ಯು ಕ್ಯಾನ್ ಸೇ ಐಡಿಯಲ್ ಅಂಡ್ ನಾನ್ ಐಡಿಯಲ್ ಸೊಲ್ಯೂಷನ್. ಒಂದು ಡಿಯರ್ ಸ್ಟೂಡೆಂಟ್ಸ್, ವೆರಿ ಕಾಮನ್ ಕ್ವಶನ್ ಫಾರ್ 2 marks. ಯಾವುದು ಸರ್ ಕಾಮನ್ ಕ್ವಶನ್? ರೈಟ್ ಎನಿ 2 differences ಬಿಟ್ವೀನ್ ಐಡಿಯಲ್ ಸೊಲ್ಯೂಷನ್ ಅಂಡ್ ನಾನ್ ಐಡಿಯಲ್ ಸೊಲ್ಯೂಷನ್. ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಏನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಎಕ್ಸಾಮ್ದಲ್ಲಿ ಈ ರೀತಿ ಒಂದು ಕಾಲಮ್ ಹಾಕಿ ಒಂದು ಕಡೆ ಐಡಿಯಲ್ ಸೊಲ್ಯೂಷನ್ ಬರೀರಿ, ಇನ್ನೊಂದು ಕಡೆ ನಾನ್ ಐಡಿಯಲ್ ಸೊಲ್ಯೂಷನ್ ಬರೆದು ಏನ್ ಮಾಡಿ ಡೆಲ್ಟಾ ವಿ ಇಸ್ ಈಕ್ವಲ್ ಟು 0 ಈ ಕಡೆ ಬರೀರಿ, ಡೆಲ್ಟಾ ವಿ ಈಸ್ ನಾಟ್ ಈಕ್ವಲ್ ಟು 0 ಅಂತ ರೈಟ್ ಸೈಡ್ ಬರೀರಿ, ಡೆಲ್ಟಾ ಎಚ್ ಇಸ್ ಈಕ್ವಲ್ ಟು 0 ಅಂತ ಲೆಫ್ಟ್ ಸೈಡ್ ಬರೀರಿ, ಡೆಲ್ಟಾ ಎಚ್ ಇಸ್ ಈಕ್ವಲ್ ಟು ನಾಟ್ ಈಕ್ವಲ್ ಟು 0 ಅಂತ ರೈಟ್ ಸೈಡ್ ಬರೀರಿ. ಸೊ ಯು ವಿಲ್ ಗೆಟ್ 2 marks. ನೋಡಿ ಏನಿಲ್ಲ, ವಿದಿನ್ 15 seconds ಯು ಆರ್ ಏಬಲ್ ಟು ಆನ್ಸರ್ ದಿ 2 marks ಕ್ವಶನ್. ಅಂಡ್ ಇಲ್ಲ 2 full marks, ಅದ್ರಾಗೆ ಯಾವ ಚಾನ್ಸ್ ಇಲ್ಲ ಕಟ್ ಮಾಡೋಕೆ. ಏನ್ ಕೇಳಿರ್ತಾನೆ? ರೈಟ್ ಎನಿ 2 differences ಬಿಟ್ವೀನ್ ಐಡಿಯಲ್ ಅಂಡ್ ನಾನ್ ಐಡಿಯಲ್ ಸೊಲ್ಯೂಷನ್ಸ್ ಅಂತ ಕೇಳ್ತಾನೆ. ಅವಾಗ ಇದು ಅದಕ್ಕೆ ಎಕ್ಸಾಂಪಲ್ ಒಂದು ನೆನಪಿಟ್ಕೋಬೇಕು. ಎಲ್ಲಾದ್ರೂ ಕೇಳಿ ವಾಟ್ ಟೈಪ್ ಆಫ್ ಸೊಲ್ಯೂಷನ್ ಇಟ್ ಈಸ್. ಇನ್ನು ಆಗಲೇ ಬರೆದಿದೆ ಬೆಂಜಿನ್ ಟಾಲಿನ್, ಹೌದಾ? ಈಥರ್ ಅಲ್ಕೋಹಾಲ್ ಮಿಥಲ್ ಅಲ್ಕೋಹಾಲ್, ಹೌದಾ? ಡೈಮಿಥೈಲ್ ಈಥರ್ ಡೈಇಥೈಲ್ ಈಥರ್, ಇಥೈಲ್ ಬ್ರೊಮೈಡ್ ಇಥೈಲ್ ಅಯೋಡೈಡ್, ಹೌದಾ? ಈ ರೀತಿ ಬರೆದಾಗ ಹೆಕ್ಸೇನ್ ಹೆಪ್ಟೇನ್ ದೇ ಬಿಲಾಂಗ್ಸ್ ಟು ಸೇಮ್ ಹೋಮೋಲಾಗಸ್ ಸೀರೀಸ್. ರಿಮೆಂಬರ್, ನೀವು ಫಸ್ಟ್ ಇಯರ್ ಓದಿರ, ವಾಟ್ ಇಸ್ ಹೋಮೋಲಾಗಸ್ ಸೀರೀಸ್? ಹೋಮೋಲಾಗಸ್ ಸೀರೀಸ್ ಸೀರೀಸ್ ಆಫ್ ಕ್ಲೋಸ್ಲಿ ರಿಲೇಟೆಡ್ ಆರ್ಗ್ಯಾನಿಕ್ ಕಂಪೌಂಡ್ಸ್, ದೇ ಹ್ಯಾವ್ ಸಿಮಿಲರ್ ವಾಟ್ ಯು ಕ್ಯಾನ್ ಸೇ ಮೆಥಡ್ ಆಫ್ ಪ್ರಿಪರೇಷನ್, ಹೌದಾ? ಸೇಮ್ ಮೆಥಡ್ ಆಫ್ ಪ್ರಿಪರೇಷನ್, ಸೇಮ್ ಲ್ಯಾಬೊರೇಟರಿ ಪ್ರಿಪರೇಷನ್, ಸೇಮ್ ಕೆಮಿಕಲ್ ಪ್ರಾಪರ್ಟೀಸ್, ಬಟ್ ದೇರ್ ಮೇ ಬಿ ಎ ಸ್ಲೈಟ್ ಡಿಫರೆನ್ಸ್ ಇನ್ ದಿ ಫಿಸಿಕಲ್ ಪ್ರಾಪರ್ಟೀಸ್. ಓದಿರಿ ಅಲ್ಕೇನ್ ಅಲ್ಕೀನ್ ಅಲ್ಕೈನ್ ಆಲ್ಕೋಹಾಲ್ ಈಥರ್ ಕಾರ್ಬಾಕ್ಸಿಲಿಕ್ ಆಸಿಡ್ಸ್ ಇವೆಲ್ಲ ಏನು ಹೋಮೋಲಾಗಸ್ ಸೀರೀಸ್. ಅದಕ್ಕಾಗಿ ಆ ಹೋಮೋಲಾಗಸ್ ಸೀರೀಸ್ ಅಲ್ಲಿ ಇರುವಂತ ಎಕ್ಸಾಂಪಲ್ ಕೊಟ್ರೆ ಅಲ್ಲಿ ಏನಾಗುತ್ತೆ ನಿಮಗೆ, ವೆರಿ ಸಿಂಪಲ್ ಐಡಿಯಲ್ ಸೊಲ್ಯೂಷನ್ ಆಗುತ್ತೆ. ಬೇರೆ ಬೇರೆ ಕೊಟ್ರೆ ನಾನ್ ಐಡಿಯಲ್ ಆಗುತ್ತೆ. ನಾನು ಇವಾಗ ಹೇಳಿದೆ ವಾಟರ್ ಪ್ಲಸ್ ಎಚ್ ಸಿ ಎಲ್, ವಾಟರ್ ಪ್ಲಸ್ ಎಚ್ ಎಸ್ ಎಫ್, ವಾಟರ್ ಪ್ಲಸ್ ಎಚ್ ಎನ್ ಓ 3, ಈಥರ್ ಆಲ್ಕೋಹಾಲ್ ಪ್ಲಸ್ ಬೆಂಜೀನ್ ಹೇಳ್ತಾ ಇಲ್ವೋ, ಅವೆಲ್ಲವೇನು ನಾನ್ ಐಡಿಯಲ್ ಸೊಲ್ಯೂಷನ್. ಅದಕ್ಕಾಗಿ ಇನ್ನೇನು ಹೇಳ್ತೀನಿ ಡಿಯರ್ ಸ್ಟೂಡೆಂಟ್ಸ್ ಕೇಳಿ, ಏನಂತ
very simple. What is meant by ideal and non-ideal solution? One mark ಅಲ್ಲಿ ಕೇಳಿದ್ರೆ ಐಡಿಯಲ್ ಸೊಲ್ಯೂಷನ್ ಇದೆ. ಸೊಲ್ಯೂಷನ್ ವಿಚ್ ಒಬೇಸ್ ರೋಲ್ಸ್ ಲಾ ಎಟ್ ಆಲ್ ದ ಟೆಂಪರೇಚರ್ಸ್ ಅಂಡ್ ಕಾನ್ಸಂಟ್ರೇಷನ್. ಇಷ್ಟು ಬರ್ಬೋದು ಸಾಕು. ನಾನ್ ಐಡಿಯಲ್ ಸೊಲ್ಯೂಷನ್ ಅಂದ್ರೆ ಎ ಸೊಲ್ಯೂಷನ್ ವಿಚ್ ಡಸಂಟ್ ಒಬೇ ರೋಲ್ಸ್ ಲಾ ಎಟ್ ಆಲ್ ದ ಟೆಂಪರೇಚರ್ ಅಂಡ್ ಆಲ್ ದಿ ಕಾನ್ಸಂಟ್ರೇಷನ್. ಇಷ್ಟು ಬರೆದು ಬಿಟ್ರೆ ಡೆಫಿನೇಷನ್ ಆಯ್ತು. ಹೌ ಇಟ್ ಒಬೇಸ್, ವೈ ಇಟ್ ಒಬೇಸ್, ವೆರಿ ಸಿಂಪಲ್. ಇಂಟರ್ ಮಾಲಿಕ್ಯುಲರ್ ಫೋರ್ಸ್ ಆಫ್ ಅಟ್ರಾಕ್ಷನ್ ಇನ್ ದ ಸೊಲ್ಯೂಷನ್ ಆಸ್ ವೆಲ್ ಆಸ್ ಇನ್ ದ pure liquid is almost same. Therefore, volume change doesn't take place, heat change doesn't take place. Illi non-ideal solution dalli intermolecular force of attraction of liquid and in solution are different. Therefore, volume change takes place and heat change takes place. Ishtu neevu ideal and non-ideal solution anta helthira. ಅದರದೇ ಹೇಳಿದ ಡಿಫ್ರೆನ್ಸ್ ಇದೆ. ಇಷ್ಟು ಬರ್ಬಿಟ್ರೆ ಸಾಕು. ಸೊ ಇನ್ ನೆಕ್ಸ್ಟ್ ಕ್ಲಾಸ್ನಲ್ಲಿ ದೇರ್ ಆರ್ ಟೂ ಟೈಪ್ಸ್ ಆಫ್ ನಾನ್ ಐಡಿಯಲ್ ಸೊಲ್ಯೂಷನ್. ಒಂದು ವಾಟ್ ಯು ಕ್ಯಾನ್ ಕಾಲ್ ನಾನ್ ಐಡಿಯಲ್ ಸೊಲ್ಯೂಷನ್ ವಿತ್ ಪಾಸಿಟಿವ್ ಡಿವಿಯೇಷನ್, ನಾನ್ ಐಡಿಯಲ್ ಸೊಲ್ಯೂಷನ್ ವಿತ್ ನೆಗೆಟಿವ್ ಡಿವಿಯೇಷನ್. ಐ ಥಿಂಕ್ ಡಿಯರ್ ಸ್ಟೂಡೆಂಟ್ಸ್ ಎಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಕ್ಲಾಸ್ ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ಐ ಆಮ್ ಗೋಯಿಂಗ್ ಟು ಎಂಡ್ ಆಫ್ ದಿಸ್ ಕ್ಲಾಸ್ ಇಯರ್ ವಿತ್ ಆಂಟಿಸಿಪೇಷನ್. You all understand everything. Suppose if there are doubt, you please come to college and clarify the doubts. Okay, thank you.